Hello students, ivattu navu cost management alli marginal costing ond eradu problem na navu revision classes antara maana yakandre nimge naale examination ide so adike yako ond eradu problem revision maana anustu adike maartta idini illi ond problem ide idu actually performance management ant heli nimma final year bcom 6th semester ge elective performance management के same chapters इधर निकले, so इधर ले marginal costing ले 16 marks कोण दो 14 marks कोण दो यात्रा खेली करें तो नो आना, इले question एन खेली करें तो the following information relate to a firm, selling price per unit is rupees 50, variable cost per unit rupees 40, fixed cost rupees 1,50,000, find out BEP in units and in amount. Second question, find out selling price per unit if is brought down to 4000 units. That means if BEP is brought down to 4000 units. Anta helidane iga ee question hang madabodu nodi namge BEP in units selling price per unit matte variable cost per unit kottidre BEP yav riti calculate martivi yav formula use martivi first formula yav use martivi andre break even point in units is equals to fixed cost divided by selling price per unit minus variable cost per unit correct ah iga fixed cost avane problem nu kottidane 1,50,000 selling price per unit is 50 rupees per unit and 40 rupees is the variable cost per unit. Now 1,50,000 divided by 10. 50 minus 40 is 10. 10 cancel. So we get 15,000 units anta helidare. Andre 15,000 units na neevu sale madidre athwa produce maadi sale madidre nimge 1 rupay profit baralla 1 rupay loss barutilla. So idu first question alli A. Namge BEP in amount ಅಂತಾನು ಕೇಳಿದಾನೆ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು BEP in amount ಅಂತ ನೋಡಿ ಇದಕ್ಕೆ ಫಾರ್ಮುಲಾ ಏನಿಲ್ಲ just ಸುಮ್ಮನೆ ಹಾಗೆ ಆಗ್ತಾ ಇದೀನಿ BEP in units ಎಷ್ಟು ಕ್ಯಾಲ್ಕುಲೇಟ್ ಮಾಡ್ತೀವಿ ಅದನ್ನ ನಾವು selling price per unit ಇಂದ ಮಲ್ಟಿಪ್ಲೈ ಮಾಡೋಣ ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟು ಬರುತ್ತೆ ನೋಡಿ BEP in units ಎಷ್ಟು ಬಂದಿದೆ 15000 ಬಂದಿದೆ selling price ಎಷ್ಟು ಇದೆ 50 rupees per unit ಇದೆ टोटल 4 जीरोस प्लस 1 जीरो 3 जीरो प्लस 1 जीरो 4 जीरोस 15 फाइव 75 सो अलगे 7,50,000 रुपीस बरता है ಹಾಗಾದ್ರೆ ಇದು ಬ್ರೇಕ್ ಈವನ್ ಪಾಯಿಂಟ್ ಇನ್ ಯೂನಿಟ್ಸ್ ಇದು ಬ್ರೇಕ್ ಈವನ್ ಪಾಯಿಂಟ್ ಇನ್ ಅಮೌಂಟ್ ಇದು ಫಸ್ಟ್ ಕ್ವೆಶ್ಚನ್ ಗೆ ಆನ್ಸರ್ ಅನ್ನು ಮಾಡಿದೆ ಎರಡನೇ ಕ್ವೆಶ್ಚನ್ ಏನು ಹೇಳ್ತಿದೆ ಅಂದ್ರೆ ಫೈಂಡ್ ಔಟ್ ಸೆಲ್ಲಿಂಗ್ ಪ್ರೈಸ್ ಪರ್ ಯೂನಿಟ್ ಇಫ್ BEP is brought down to you know 4000 units idike same formula ki BEP in units is equals to fixed cost divided by selling price per unit minus variable cost per unit avane en helthadane BEP 4000 units agidre fixed cost 1,50,000 hage idre ಎಷ್ಟು ಸೆಲ್ಲಿಂಗ್ ಪ್ರೈಸ್ ಎಷ್ಟು ಅಂತ ಕೇಳಿದ್ದಾರೆ ವೇರಿಯಬಲ್ ಕಾಸ್ಟ್ 40 ರುಪೀಸ್ ಇದ್ದಾಗ ಅಂತ ಕೇಳಿದ್ದಾರೆ ಈಗ ನಮಗೆ ಸೆಲ್ಲಿಂಗ್ ಪ್ರೈಸ್ ಅನ್ನು ಕ್ಯಾಲ್ಕುಲೇಟ್ ಮಾಡಬೇಕು ಯಾವ ರೀತಿ ಮಾಡೋದು ಈಗ ಇಲ್ಲಿ ಏನು ಇಲ್ಲ ಅಂದ್ರೆ 1 ಇದೆ ಅಂತ ನಾವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಬೇಕು ನೋಡಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋದು ತುಂಬಾ ಸುಲಭ ಫಸ್ಟ್ ಪ್ಲಸ್ ಇಂಟು ಪ್ಲಸ್ ಅಂದ್ರೆ ಪ್ಲಸ್ ಬರುತ್ತೆ 4000 ಇಂಟು SP ಅಂತ ಹೇಳಿದ್ರೆ 4000 into SV ಓಕೆನಾ ಗೊತ್ತಿಲ್ಲ ಸೆಲ್ಲಿಂಗ್ ಪ್ರೈಸ್ ಪರ್ ಯೂನಿಟ್ ಗೊತ್ತಿಲ್ಲ ಅದಕ್ಕೆ 4000 ಇಂಟು ಎಸ್ ವಿ 4000 ಎಸ್ ವಿ ಫೋರ್ತ್ ಪ್ಲಸ್ ಇಂಟು ಮೈನಸ್ ಇಸ್ ಮೈನಸ್ 4000 ಇಂಟು 40 ನೋಡಿ 3 ಜೀರೋಸ್ ಅಂಡ್ 1 ಜೀರೋ ಈಸ್ ಎಷ್ಟು 4 ಜೀರೋಸ್ 4 ಜೀರೋಸ್ ಹಾಕೊಂಡಿದ್ದೀನಿ 4 4 16 ಅಲ್ಲಿಗೆ ಎಷ್ಟು ಬರುತ್ತೆ 1,60,000 ರುಪೀಸ್ ಬರ್ತಾ ಇದೆ is equals to 1,00,000 ಇದು ಇಲ್ಲಿ is equals to ಇದೆಲ್ಲ ಹಾಗೆ ಇಟ್ಟಿದ್ದೀನಿ
1,50,000 ಇಂಟು 1 ಅಂತ ಹೇಳಿದ್ರೆ ಎಷ್ಟು ಬರುತ್ತೆ 1,50,000 ರುಪೀಸ್ ಬರುತ್ತೆ ಕರೆಕ್ಟಾ ಎಸ್ ಈಗ ಏನ್ ಮಾಡಂದ್ರೆ ಈ ಮೈನಸ್ 1,60,000 ನ ಈಸ್ ಈಕ್ವಲ್ಸ್ ಟು ರೈಟ್ ಸೈಡ್ ಕಲ್ಸೋಣ ಕಲ್ಸಿದ್ರೆ ಈಗ 1,50,000 ಹಾಗೆ ಬರ್ಕೊಳ್ತೀನಿ ಇದನ್ನ ಇದು ಪ್ಲಸ್ ಮೈನಸ್ ಇರೋದು ಈ ಕಡೆ ಬಂದ್ರೆ ಏನಾಗುತ್ತೆ ಪ್ಲಸ್ 1,60,000 ಆಗುತ್ತೆ ಕರೆಕ್ಟಾ ಇದನ್ನ ಹಾಗೆ ಉಳಿಸ್ಕೊಳ್ತೀನಿ 4,000 ಇಂಟು ಎಸ್ ಪಿ ಓಕೆನಾ ಈಗ 1,50,000 ಪ್ಲಸ್ 1,60,000 3,10,000 ರುಪೀಸ್ ಆಗುತ್ತೆ ಕರೆಕ್ಟಾ ಎಸ್ ಕರೆಕ್ಟ್ ಈಗ ಇದನ್ನ ಹಾಗೆ ಬರೀತೀನಿ ಯಾಕೆಂದ್ರೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ ಈಗ ನಮಗೆ ಸೆಲ್ಲಿಂಗ್ ಪ್ರೈಸ್ ಪರ್ ಯೂನಿಟ್ ಬೇಕು 3,10,000 ಡಿವೈಡೆಡ್ ಬೈ ಇಲ್ಲಿ ಇಂಟು ಇರೋದು ಇಸ್ ಈಕ್ವಲ್ಸ್ ಟು ರೈಟ್ ಸೈಡ್ ಗೆ ಟ್ರಾನ್ಸ್ಫರ್ ಆದಾಗ ಮೂವ್ ಆದಾಗ ಅದು ಏನಾಗುತ್ತೆ ಇಲ್ಲಿ ಇಂಟು ಇದ್ರೆ ಇಲ್ಲಿ ಡಿವಿಷನ್ ಆಗುತ್ತೆ ಇಲ್ಲಿ ಮೈನಸ್ ಇದ್ರೆ ಇಕಡೆ ಬಂದ್ರೆ ಪ್ಲಸ್ ಆಗುತ್ತೆ ಅಥವಾ ಪ್ಲಸ್ ಇದ್ರೆ ಇಕಡೆ ಬಂದ್ರೆ ಮೈನಸ್ ಆಗುತ್ತೆ ಆದ್ರೆ ಇಲ್ಲೇನಿದೆ ಇಂಟು ಇದೆ ಇಂಟು ಇದ್ರೆ ಡಿವಿಷನ್ ಆಗುತ್ತೆ ಡಿವಿಷನ್ ಆಗುತ್ತೆ ಕರೆಕ್ಟ್ ಆ ಈಗ ಎಷ್ಟು ಬರುತ್ತೆ ನೋಡೋಣ 310 ಡಿವೈಡೆಡ್ ಬೈ 4 ಅಂತ ಮಾಡೋಣ ನೋಡಿ 310 ಡಿವೈಡೆಡ್ ಬೈ 4 ಮಾಡಿದ್ರೆ ನಮಗೆ 77 ರುಪೀಸ್ 50 ಪೈಸೆ ಆಗುತ್ತೆ ಇದು ಸೆಲ್ಲಿಂಗ್ ಪ್ರೈಸ್ ಯಾವಾಗ ಅಂದ್ರೆ ನೀವು ಸೆಲ್ಲಿಂಗ್ ಪ್ರೈಸ್ ಏನಾದ್ರು ಒಂದು ಯೂನಿಟ್ ಅನ್ನ ನೀವು 77 ರೂಪಾಯಿ 50 ಪೈಸೆ ಅಂದ್ರೆ 77 ರುಪೀಸ್ 50 ಪೈಸೆ ಏನಾದ್ರೂ ಸೇಲ್ ಮಾಡಿದ್ರೆ ಮಾತ್ರ ನಿಮಗೆ 4,000 ಯೂನಿಟ್ಸ್ ಬಿಇಪಿ ಯೂನಿಟ್ಸ್ ಅಲ್ಲೇ ಪ್ರಾಫಿಟ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ 4,000 ಯೂನಿಟ್ ಗಿಂತ ಜಾಸ್ತಿ ಮಾಡಿದ್ರೆ ನಿಮಗೆ ಪ್ರಾಫಿಟ್ ಜಾಸ್ತಿ ಆಗುತ್ತೆ ಬರುತ್ತೆ ಆದ್ರೆ ಇಲ್ಲಿ ನೋಡಿ ಈ ಪ್ರಾಬ್ಲಮ್ ಅಲ್ಲಿ ನೀವು 50 ರೂಪಾಯಿ ಸೆಲ್ಲಿಂಗ್ ಪ್ರೈಸ್ ಆಗುತ್ತೆ ಅಂದ್ರೆ ಇಲ್ಲಿಗಿಂತಲೂ ನೀವು 27 ರೂಪಾಯಿ 27 ರುಪೀಸ್ ಕಡಿಮೆ ಮಾಡ್ಕೊಂಡಿದ್ದೀರ ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಕಡಿಮೆ ಇದ್ದಾಗೆಲ್ಲ ಜಾಸ್ತಿ ಯೂನಿಟ್ಸ್ ನ ಮಾರ್ಬೇಕು ಪ್ರಾಫಿಟ್ ಬರಬೇಕು ಅಂದ್ರೆ ಅದೇ ಸೆಲ್ಲಿಂಗ್ ಪ್ರೈಸ್ ಜಾಸ್ತಿ ಮಾಡ್ಬಿಟ್ರೆ ಕಡಿಮೆ ಯೂನಿಟ್ಸ್ ಅಲ್ಲಿ ಮಾರಿದ್ರೆ ನಮಗೆ ಜಾಸ್ತಿ ಪ್ರಾಫಿಟ್ಸ್ ಸ್ಟಾರ್ಟ್ ಆಗುತ್ತೆ ಬರೋದಕ್ಕೆ ಅಷ್ಟೇ ಏನೇನಿಲ್ಲ ಇದು 6 ಮಾರ್ಕ್ಸ್ ಗೆ ಒಂದು ರಿವಿಷನ್ ಕ್ಲಾಸ್ ಅಂತ ಮಾಡಿದೀನಿ ನಿಮಗೆ ಇದೇ ತರದ ಕ್ವಶನ್ ಎಕ್ಸಾಮಿನೇಷನ್ ಬರೋ ಚಾನ್ಸಸ್ ಇರುತ್ತೆ ಓಕೆನಾ ಓಕೆ ನಾವು ವಿಲ್ ಸಿ ಒನ್ ಮೋರ್ ವಿಡಿಯೋ ಫಾರ್ 14 ಮಾರ್ಕ್ಸ್ ಇದನ್ನ ಕಾಪಿ ಮಾಡ್ಕೊಳ್ಳಿ ಓಕೆ ಥ್ಯಾಂಕ್ ಯು